ಕುಡಿದು ನಿನ್ನ ಕಿಡ್ನಿ ಹೋದಾಗ ನನ್ನ ಕಿಡ್ನಿ ಕೊಟ್ಟನಿಂದೆ ಕಾಪಾಡಿದೆ. ಶಿಕ್ಷೆ ಕೊಟ್ಟಿಪ್ಪ, ಶಿಕ್ಷೆ ಕೊಟ್ಟಿ. ಈ ಮನೆಯಿಂದ ಹೊರಗೆ ಹೋದೆ ಸರ್. ನನಗೂ ಯಾವಾಗ ಬರ್ತದೋ ಋಣನು ತೀರಿಸ್ಬಿಟ್ಟೆಪ್ಪ, ಅದು ಋಣನು ತೀರಿಸ್ಬಿಟ್ಟೆ. ನಿನ್ನಂತ ಹೊಲಸು ಮಗ ನನ್ನ ಹೊಟ್ಟೆ ಕೊಡ್ತಾನೆ ಅಂತ ಗೊತ್ತಾಗಿದ್ರೆ ಹುಟ್ಟಿದ ಕ್ಷಣದಿಂದ ಕತ್ತು ಹೆಚ್ಚಿಗೆ ಕೊಂದು ಬಿಡ್ತಿದ್ನು ಯಪ್ಪ, ಕೊಂದು ಬಿಡ್ತಿದ್ನು. ಹಾ ಹಾ ಸಾಕು ಸುಮ್ಮನೆ, ಸಾಕು ಸುಮ್ಮನೆ, ಇದೆಲ್ಲ ನನಗೆ ಬೇಕಾಗಿಲ್ಲ. ಹಾ ನನ್ನ ಹೆರಿಗೆ ಕೇಳಲು ನಾನು ಬಂದಿಲ್ಲ ನೋಡು. ಇಷ್ಟೆಲ್ಲ ಹೇಳ್ತಾ ಇದೆಯಲ್ಲ, ನರಿ ಬುದ್ಧಿಯವನ ಹೆತ್ತ ತಂದೆ ತಾಯಿಗೆ ಮಾಡಿದ್ದನ್ನ ಎತ್ತಿ ಆಡಿ ತೋರ್ಸಕತಿ, ನನಗ ಅನ್ನ ಹಾಕಿದ ಖರ್ಚು ಹೇಳಕತಿಯನೋ ಮಗ. ನಾ ಸತ್ರು ನಿನ್ನ ಋಣ ತೀರಿಸಿ ಹೋಗ್ತೀನಿ. ಏನಂದ್ರೆ ನನ್ನ ಗಂಡ ನನ್ನ ಸಾಕಾಗಲಾರ್ದ ಈ ಮನೆ ಬಿಟ್ಟು ಹೋಗ್ಯಾರ ಅಂತೆಲ್ಲ. ಏ ನಾಯಿ, ನಿನ್ನಂಥ 100 ಜನರನ್ನ ಸಾಕುವಂತ ಯೋಗ್ಯತೆ ನನ್ನ ಗಂಡನಿಗೈತೋ? ಬೇಡ ಸುಮತಿ, ಈ ನೀಚಿನ ಮನೆಯಾಗ ನೀ ಇರೋದು ಬೇಡ. ನನ್ನ ಜೊತೆ ಬಂದು ಬಿಡೋದು ನಗೋಗರಿತಾ ಇದ್ರು. ನಾನು ಯಾಕೆ ಹೋಗ್ಲಿಲ್ಲ ನೀನು ಪರದೇಸಿ ಆಗಬಾರದು ಒಂದೇ ಕಾರಣದಿಂದ. ಅಂಥದ್ದು ನನ್ನ ಗಂಡನ ಬಗ್ಗೆ ನಾ ಮಾತಾಡ್ತೀಯ? ನನ್ನ ಗಂಡನ ಕಾಲ್ ಧೂಳಿಗೂ ಸಮ ಇಲ್ಲದ ನಾಯಿ. ಏ ನಾ ಸತ್ರು ನಿನ್ನ ಋಣ ತೀರ್ಸೇ ಹೋಗ್ತೀನೋ ಯಪ್ಪ, ತೀರ್ಸೇ ಹೋಗ್ತೀನಿ. ಈ ಪ್ರಪಂಚದಾಗ ತೀರ್ಸಕ್ಕಾಗಿರೋ ಋಣ ಅಂದ್ರೆ ಎರಡು. ಒಂದು ತಾಯಿಯ ಋಣ, ಇನ್ನೊಂದು ಈ ಮಣ್ಣಿನ ಗುಣ. ಅದನ್ನ ತೀರಿಸುವಂತ ಮಕ್ಕಳು ಹುಟ್ಟಿಲ್ಲ, ಮುಂದೆ ಹುಟ್ಟೋದು ಇಲ್ಲ. ನಾನು ಸತ್ರು ನಿನ್ನ ಋಣ ತೀರಿಸೆ ಮಗನ.